ಹಲೋ ಸ್ನೇಹಿತರೆ, ರಿಪೇರ್ ಮೈ ಅಪ್ಲಯನ್ಸಸ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕಾರ್ಬನ್ನ ಬೇಸಿಕ್ ಮಾಡೆಲ್ ಫೋನು ಚಾರ್ಜಿಂಗ್ ಪೋರ್ಟ್ ಹೆಂಗೆ ಯಾವ ಥರ ಚೇಂಜ್ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀವಿ. ಇದು ಮೊಬೈಲ್ ಒಂದು ಕಾರ್ಬನ್ K9 ಮಾಡೆಲ್. ನೋಡಿ ಸ್ನೇಹಿತರೆ, ಚಾರ್ಜಿಂಗ್ ಆಗ್ತಾಯಿಲ್ಲ, ಆ್ಯಮ್ಸ್ ರೈಸ್ ಆಗ್ತಾ ಇರಲಿಲ್ಲ. ಇವಾಗ ನಾವು ಈ ಸೆಟ್ಟನ್ನು ಬಿಚ್ಚೋಣ. ನೋಡಿ ಸ್ನೇಹಿತರೆ, ಸೆಟ್ ಬಿಚ್ಚಬೇಕಾದ್ರೆ ನೀವು ಆದಷ್ಟು ಕೈ ಉಗುರಲ್ಲಿ ಬಿಚ್ಚಿದರೆ ಫೋನಲ್ಲಿ ಯಾವುದು ಡಿಸ್ಪ್ಲೇ ಅಥವಾ ಏನು ಬೇರೆ ಡ್ಯಾಮೇಜ್ ಆಗೋದಿಲ್ಲ. ಇಲ್ಲಾಂದರೆ ಅದಕ್ಕೆ ಓಪನರ್ ಸಿಗುತ್ತೆ, ಅದು ಓಪನರ್ನ ಪ್ಲಾಸ್ಟಿಕ್ ಓಪನರ್ ಸಿಗುತ್ತೆ, ಅದನ್ನು ಬಿಚ್ಚಬೋದು. ಇದರಲ್ಲಿ ಸ್ಕ್ರೂಗಳು ಮೊದಲೇ ಬಿಚ್ಚಿದ್ದಾರೆ, ಇಲ್ಲ ಬೇರೆ ಕಡೆ ಕೊಟ್ಟಿದ್ರಂತೆ. ನೋಡಿ ಸ್ನೇಹಿತರೆ, ಬೋರ್ಡ್ ಬಿಚ್ಚಿದ್ದೀವಿ. ಈಗ ಮದರ್ ಬೋರ್ಡನ್ನು ನಾವು ಮೈಕ್ರೋಸ್ಕೋಪಲ್ಲಿ ಚೆಕ್ ಮಾಡೋಣ. ನೋಡಿ ಸ್ನೇಹಿತರೆ, ಇದರಲ್ಲಿ ಆಲ್ರೆಡಿ ಯಾರೋ ಕನೆಕ್ಟರ್ ಹಾಕಿದ್ದಾರೆ, ಅದು ಕಿತ್ಕೊಂಡ್ಬಂದುಬಿಟ್ಟಿದೆ. ಯಾಕಂದರೆ ಇದು ಕೆಲವರು ಏನು ಮಾಡ್ತಾರೆ, ಸಾಲ್ಡ್ರಿಂಗನ್ನಲ್ಲಿ ಕನೆಕ್ಟ್ ಇಟ್ಬಿಟ್ಟು ಬ್ಲೋವರಲ್ಲಿ ಹಾಕಿ ಸ್ವಲ್ಪ ಎದುರ್ತಾರೆ. ಯಾಕಂದರೆ ಬ್ಯಾಟ್ರಿ ಕನೆಕ್ಟ್ ಮೆಲ್ಟ್ ಆಗ್ಬೋದು ಅಂದ್ಬಿಟ್ಟು, ಇಲ್ಲ ಬೇರೆ ಪ್ರಾಬ್ಲಮ್ ಆಗ್ಬೋದು ಅಂತ ಎದುರ್ತಾರೆ. ಆದ್ದರಿಂದ ಯಾರು ಸಾಲ್ಡ್ರಿಂಗಲ್ಲಿ ಕನೆಕ್ಟ್ರನ್ನ ಕೂತ್ಕೊಳ್ಳಿಸಿದ್ದಾರೆ. ಅದು ಕಸ್ಟಮರ್ ಏನಾದರೂ ಜೋರಾಗಿ ಕನೆಕ್ಟ್ರ್ ಹಾಕಿದರೆ ಕನೆಕ್ಟ್ರ್ ಬಿಚ್ಕೊಂಡ್ಬಂದ್ಬಿಡುತ್ತೆ. ಇದನ್ನು ನಾವು ಫಸ್ಟ್ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. IP ಅಥವಾ ಕೆಮಿಕಲ್ ಹಾಕ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು, ನೋಡಿ ಸ್ನೇಹಿತರೆ, ಈಗ ನೋಡಿ ಕ್ಲೀನ್ ಮಾಡಿದ್ದೀವಿ. ಇವಾಗ ಇದಕ್ಕೆ ನಾವೇನು ಮಾಡ್ತೀವಿ ಸ್ನೇಹಿತರೆ, ಸ್ವಲ್ಪ ಫ್ಲಕ್ಸ್ ಮತ್ತು ಸ್ವಲ್ಪ ಸಾಲ್ಡ್ರಿಂಗ್ ಪೇಸ್ಟ್ ಅಂತ ಬರುತ್ತೆ, ಅದನ್ನು ನೀವು ಬೋರ್ಡ್ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಬ್ಲೋರಲ್ಲಿ ಹೀಟ್ ಮಾಡಿದ್ರೆ ಆ ಟ್ರ್ಯಾಕ್ಗಳು ಚೆನ್ನಾಗಿ ಸಾಲ್ಡ್ರಿಂಗ್ ಲೆಡ್ಡಲ್ಲಿ ಕವರ್ ಆಗುತ್ತದೆ. ನಂತರ ಚಾರ್ಜಿಂಗ್ ಕನೆಕ್ಟರ್ ತೊಗೊಂಡ್ಬಿಟ್ಟು ಅದರ ಲೆಗ್ಸ್ಗಳನ್ನ ಕ್ಲೀನ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಅದಕ್ಕೂ ಬೇಕಾದ್ರೆ ನೀವು ಸ್ವಲ್ಪ ಫ್ಲಕ್ಸ್ ಮತ್ತು ಸಾಲ್ಡಿಂಗ್ ಪೇಸ್ಟ್ ಹಾಕ್ಬಿಟ್ರೆ ನಿಮಗೆ ಬ್ಲೋರಲ್ಲಿ ಫಿಟ್ ಮಾಡಬೇಕಾದ್ರೆ ಈಸಿ ಆಗ್ತದೆ. ನೋಡಿ ಸ್ನೇಹಿತರೆ, ಈಗ ನಾವು ಅದನ್ನು ಬೋರ್ಡ್ ಮೇಲೆ ಇಟ್ಟಿದ್ದೀವಿ. ಬೋರ್ಡ್ ಮೇಲೆ ಇಟ್ಟು ನಾವು ಆ ಟ್ರ್ಯಾಕ್ಗಳನ್ನ ಮ್ಯಾಚ್ ಮಾಡಬೇಕಾಗುತ್ತೆ. ಯಾಕಂದರೆ ಲೋಕಲ್ ಮಾರ್ಕೆಟ್ ಸಿಗೋ ಪಿನ್ನಲ್ಲಿ ಸ್ವಲ್ಪ ಪಿನ್ಗಳು ಟ್ರ್ಯಾಕಿಂದ ಸ್ವಲ್ಪ ಆ ಕಡೆ ಈ ಕಡೆ ಇರ್ತದೆ, ನಾವು ನೋಡಿ ಸೆಟ್ ಮಾಡಬೇಕಾಗುತ್ತೆ. ಸೇಮ್ ಇದ್ದರೆ ನೀವು ಹಂಗೆ ಹೀಟ್ ಮಾಡಿ ಕೂತ್ಕೊಳಿಸ್ಬೋದು. ನೋಡಿ ಸ್ನೇಹಿತರೆ, ನಾವು ಹೀಟ್ ಮಾಡ್ತಾಯಿದ್ದೀವಿ. ನೋಡಿ ಸ್ನೇಹಿತರೆ, ಅದು ಕರೆಕ್ಟ್ ಕೂತ್ಕೊತಾ ಇಲ್ಲ. ಅದ್ರ ಹಿಂದ್ಗಡೆ ಒಂದು 2 ಗ್ರೌಂಡಿಂಗ್ ಪ್ಲೇಟ್ ಇರ್ತದೆ, ಸೈಡಲ್ಲಿ 2 ಇರ್ತದೆ. ಬೋರ್ಡ್ ಕೂತ್ಕೊಂಡು ಹಿಂದ್ಗಡೆ 2 ಎಕ್ಸ್ಟ್ರಾ ಗ್ರೌಂಡಿಂಗ್ ಕೊಟ್ಟಿರ್ತಾರೆ, ಅದರಲ್ಲಿ ಮ್ಯಾಚ್ ಆಗ್ತಾಯಿಲ್ಲ. ಅದನ್ನು ನಾವು ಕಟ್ ಮಾಡಿ ತೆಗಿಯೋಣ. ಕಟ್ ಮಾಡಿ ತೆಗೆಯೋದ್ರಿಂದ ನಿಮಗೆ ನೆಕ್ಸ್ಟ್ ಪಿನ್ನು ಸಾಲ್ಟಿಂಗ್ ಕರೆಕ್ಟಾಗಿ ಕೂತ್ಕೊಂಡಿಲ್ಲ ಅಂದ್ರೂ ನೀವು ಸಾಲ್ಟಿಂಗಲ್ಲಿ ಪಿನ್ನು ಕಲೆಕ್ಷನ್ ಮಾಡೋಕ್ಕೆ ಈಸಿ ಆಗ್ತದೆ. ನೋಡಿ, ಅದು ಹಿಂದ್ಗಡೆ 2 ಅರ್ತಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀವಿ ನಾವು. ನೋಡಿ, ಇವಾಗ ಪಿನ್ ಕಟ್ ಮಾಡಿ ತೆಗೆದಿದ್ದೀವಿ. ಈಗ ಪಿನ್, ಮೇನ್ ಪಿನ್, ಸಪ್ಲೈ ಪಿನ್ ಮತ್ತು ಗ್ರೌಂಡ್ ಪಿನ್ನ ಕರೆಕ್ಟಾಗಿ ನಾವು ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ಗ್ಯಾಪ್ ಹತ್ರ ಇದೆ, ಸ್ವಲ್ಪ ದೂರ ಮಾಡ್ಕೊಳ್ಳೋಣ. ಆ ಪಿನ್ ಮೆಲ್ಲ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ತುಂಬ ತೆಳುವುದರಿಂದ ಅದು ಸ್ವಲ್ಪ ಬೆಂಡ್ ಮಾಡಿದ್ರೆ ನಿಮಗೆ ಮುರಿದೋಗುತ್ತದೆ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ನಾನು ಕಡೆದು ಗ್ರೌಂಡಿಂಗ್ ಅದು ಪ್ಲೇಟ್ ಮೇಲೆ ಕಟ್ ಮಾಡಿ ತೆಗೆದಿದ್ದೀನಿ ಕಟ್ರಲ್ಲಿ. ಅದು ನಿಮಗೆ ಪಿನ್ಗಳು ಚೆನ್ನಾಗಿ ಕ್ಲೀನಾಗಿ ಕಾಣ್ತಾ ಇದೆ. ಅದೇ ನೀವು ಅಕಸ್ಮಾತ್ ಪಿನ್ಗಳು ಕರೆಕ್ಟ್ ಸಾಲ್ಡಿಂಗ್ ಆಗಿಲ್ಲ ಅಂದ್ರೂ ನೀವು ಆಮೇಲೆ ಸಾಲ್ಡಿಂಗ್ ಮಾಡ್ಬೋದು. ಮೇಯ್ನು ಈ ಸ್ಟೀಲ್ ಐಟಮ್ ಏನಿದೆ ಅದು ಬ್ಲೋರಲ್ಲಿ ಕರೆಕ್ಟಾಗಿ ಹೀಟಿಂಗಲ್ಲಿ ಕೂತ್ಕೊಳ್ಬೇಕು. ಅದೇ ಮೇಯ್ನ್ ನಿಮಗೆ ಬೆಡ್ಡಿಂಗು. ಅದು ಕೂತ್ಕೊಂಡ್ರೆ ನಿಮಗೆ ಕನೆಕ್ಟ್ ಅದು ಬಿಚ್ಕೊಂಬರಲ್ಲ. ನಿಮಗೆ ಒರಿಜಿನಲ್ ಪಿನ್ ಸಿಕ್ಕಿದರೆ ಆರಾಮಾಗಿ ನೀವು ಏನಿಲ್ಲ ಸ್ನೇಹಿತರೆ, ಆರಾಮಾಗಿ ಅದಕ್ಕೆ ನೀಟಾಗಿ ಹಾಕ್ಕೊಳ್ಬೋದು. ಯಾಕಂದರೆ ಮಾರ್ಕೆಟಲ್ಲಿ ಸೇಮ್ ಸಿಕ್ಕಲ್ಲ, ಸ್ವಲ್ಪ ಡಿಫ್ರೆಂಟ್. ಈ ಚಾರ್ಜಿಂಗ್ ಪಿನ್ ಆಲ್ಮೋಸ್ಟ್ ಎಲ್ಲದಕ್ಕೂ ಮ್ಯಾಚ್ ಮಾಡಿಸ್ಬೋದು, ಯಾವ ಮಾಡೆಲ್ಗೂ ನೀವು ಹಾಕ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಈಗ ನಾವು ಬ್ಲೋವರಲ್ಲಿ ಹೀಟ್ ಮಾಡ್ತಾಯಿದ್ವಿ. ನೋಡಿ, ಸಾಲ್ಡಿಂಗಲ್ಲಿ ಸ್ವಲ್ಪ ಪಿನ್ಗಳು ಸಾಲ್ಡಿಂಗ್ ಮಾಡ್ತೀವಿ, ಯಾಕೆ ಅದು ಆ ಕಡೆಗೆ ಮೂವ್ ಆಗಬಾರ್ದು ಅಂತ, ಮಾರ್ಕಿಂಗ್ ಕರೆಕ್ಟಾಗಿರಲಿ ಅಂತ. ಆಮೇಲೆ ನಾವು ಬ್ಲೋವರಲ್ಲಿ ಹೀಟ್ ಕೊಡ್ತೀವಿ.
ಈ ಚಾರ್ಜಿಂಗ್ ನಿಮಗೆ ಕ್ಲೀನಾಗಿ ಸ್ಟೆಪ್ ಬೈ ಎಲ್ಲ ವಿಡಿಯೋ ನಾನು ನೀಟಾಗಿ ಒಂದು ವಿಡಿಯೋ ಮುಂದೆ ಮಾಡ್ತೀನಿ. ಇದು ಅರ್ಜೆಂಟಲ್ಲಿ ನಾನೊಂದು ಕನೆಕ್ಟ್ ಚೇಂಜ್ ಮಾಡೋದು ನಿಮ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ವಿಡಿಯೋ ನಾನು ಬೇಕಂದ್ರೆ ನಿಮಗೆ ಮಾಡಿ ನೆಕ್ಸ್ಟ್ ಒಂದು ತೋರಿಸ್ತೀನಿ. ಯಾವ ಪೇಸ್ಟ್ ಯೂಸ್ ಮಾಡಬೇಕು, ಎಷ್ಟು ಡಿಗ್ರಿ ಹೀಟ್ ಇಡಬೇಕು, ಇದೆಲ್ಲ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈ ಥರ ವಿಡಿಯೋಗಳು ಮಾಡಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಮಾಡಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅವಾಗ ನಾವು ನಿಮಗೆ ಮತ್ತಷ್ಟು ವಿಡಿಯೋ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಬರ್ತದೆ. ಯಾಕಂದ್ರೆ ನಾವು ತುಂಬ ಬ್ಯುಸಿ ಇರ್ತೀವಿ, ನಾವೆಲ್ಲ ಸರ್ವಿಸ್ ಮಾಡೋದು, ಎಲ್ಲ ಹೋಮ್ ಅಪ್ಲೈನ್ಸ್ ರಿಪೇರ್ ಮಾಡೋದನ್ನ ಬ್ಯುಸಿ ಇರ್ತೀವಿ. ಆದರೂ ಟೈಮ್ ತೊಗೊಂಡು ನಿಮಗೋಸ್ಕರ ನಾವು ವಿಡಿಯೋಗಳು ಮಾಡ್ತಾಯಿದ್ದೀವಿ. ನೋಡಿ ಸ್ನೇಹಿತರೆ, ಬ್ಲೋರಲ್ಲಿ ಹೀಟ್ ಮಾಡಿದ್ದೀನಿ. ಕನೆಕ್ಟ್ ನೀಟಾಗಿ ಕೂತ್ಕೊಳ್ಳುತ್ತೆ. ನೀವು ಒಂದು ಕೈಲಿ ಟ್ಯೂಸರಲ್ಲಿ ಮೆಲ್ಲ ಹೀಟ್ ಮಾಡ್ತಾ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಅದು ಬೆಡ್ಡಿಂಗ್ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ನೋಡಿ ಸ್ನೇಹಿತರೆ, ಎಲ್ಲ ಸಾಲ್ಡಿಂಗ್ ನೀಟಾಗಿ ಕೂತ್ಕೊಳ್ತಾ ಇದೆ. ನೋಡಿ ಶೇಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಪಿನ್ಗಳು ಟಚ್ ಆಗ್ತಾ ಇರೋದು. ಯಾಕಂದರೆ ನಾವು ಕಸ್ಟಮರ್ಗೆ ಕೆಲಸ ಮಾಡಬೇಕಾದ್ರೆ ಅವರಿಗೆ ಒಂಥರ ನೆಮ್ಮದಿ ಇರಬೇಕು, ದುಡ್ಡು ಕೊಟ್ಟಿದ್ದಕ್ಕೂ. ಅದು ನಾವು ಯಾವ ಥರ ಚಾರ್ಜ್ ತೊಗೊತೀವಿ, ಚಾರ್ಜು ಮಾಡ್ತೀವಿ ಜಾಸ್ತಿ, ಕೆಲಸನೂ ಅದೇ ಥರ ಮಾಡಿಕೊಡ್ತೀವಿ. ಕೆಲವರು ಕಾಂಪಿಟೇಷನಲ್ಲಿ ಕಮ್ಮಿ ಮಾಡಿಕೊಡ್ತಾರೆ, ಕೆಲಸ ಅದೇ ಥರ ಮಾಡಿಕೊಡ್ತಾರೆ. ಅದು 1 ದಿವಸನೂ ಬರ್ಬೋದು, 2 ದಿವಸನೂ ಬರ್ಬೋದು. ಅದರಿಂದ ಒಳ್ಳೆ ಕರೆಕ್ಟ್ ಚಾರ್ಜ್ ತೊಗೊಳ್ಳಿ, ಒಳ್ಳೆ ಕೆಲಸ ಮಾಡ್ಕೊಳ್ಳಿ. ಕಮ್ಮಿ ಮಾಡಿ ಹೆಸರಾಳು ಮಾಡ್ಕೊಳ್ಳಿ ಅಂತ ಕೆಲಸ ಮಾಡೋದೇ ಬೇಕಾಗಿಲ್ಲ. ಯಾರು ಕರೆಕ್ಟಾಗಿ ನಿಮಗೆ ಚಾರ್ಜ್ ಕೊಡ್ತಾರೋ ಅವ್ರದ್ದು ಕೆಲಸ ಮಾಡಿಕೊಡಿ, ನೀಟಾಗಿ ಮಾಡಿಕೊಡಿ. ನೋಡಿ ಎಲ್ಲ ಪಿನ್ ಕರೆಕ್ಟಾಗಿದೆ. ಅಲ್ಲಿ ನಾನು ವೋಲ್ಟೇಜ್ ಒಂದ್ಸಲ ಚೆಕ್ ಮಾಡ್ತಾಯಿದ್ದೀನಿ. ವೋಲ್ಟೇಜ್ ಏನಾದ್ರು ನಿಮಗೆ ಶಾರ್ಟ್ ಇದ್ದರೆ ಇಲ್ಲ ನೀವು ಕಂಟಿನ್ಯೂ ಇಟ್ಕೊಂಡು ಶಾರ್ಟ್ ಇದೆ ನೋಡ್ಬೋದು. ಪ್ಲಸ್ ಮೈನಸ್ ಒಂದ್ಸಲ ಇಟ್ಕೊಂಡು ಮೈನಸ್ಗೆ ಪ್ಲಸ್ಗೆ ಉಲ್ಟಾ ಇಟ್ಕೊಂಡು ಪ್ರಾಬ್ಗಳು ನೋಡ್ಬೋದು. ನಾನು ವೋಲ್ಟೇಜ್ ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿ ವೋಲ್ಟೇಜ್ ಚೆಕ್ ಮಾಡಿದ ಮೇಲೆ ಶಾರ್ಟ್ ಇದೆ ನೋಡ್ತಾಯಿದ್ದೀನಿ. ಆಮೇಲೆ ವೋಲ್ಟೇಜ್ ಚೆಕ್ ಮಾಡ್ತೀನಿ. ಚಾರ್ಜಿಂಗ್ ಆಗಿಬಿಟ್ಟು ವೋಲ್ಟೇಜ್ ಚೆಕ್ ಮಾಡಬೇಕಾಗುತ್ತೆ. ಕನೆಕ್ಟರ್ದ ವೋಲ್ಟೇಜ್ ಬಂದರೆ ಮತ್ತು ಬ್ಯಾಟ್ರಿ ಕನೆಕ್ಟರ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಬ್ಯಾಟ್ರಿ ಕನೆಕ್ಟರ್ ಹತ್ರ 3.7 4 ವೋಲ್ಟ್ ಬಂತಂದರೆ ನೀವು ಸರಿ ಇದೆ ಅಂತ. ಆಮೇಲೆ ನೀವು ಬ್ಯಾಟ್ರಿ ಕನೆಕ್ಟ್ ಮಾಡಿಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಬೇರೆ ಶಾರ್ಟ್ ಇತ್ತಂದರೆ ಮತ್ತೆ ನಾವು ಬ್ಯಾಟ್ರಿ ಕನೆಕ್ಟ್ ಮಾಡಿಕೊಂಡು ಮತ್ತೆ ಬೇರೆ ಸೆಕ್ಷನ್ ಎಲ್ಲ ಶಾರ್ಟ್ ಆಗೋ ಚಾನ್ಸ್ ಇರುತ್ತೆ. ಆದ್ದರಿಂದ ಕನೆಕ್ಟ್ ಹಾಕಿದ್ಮೇಲೆ ಶಾರ್ಟ್ ಇದೆಯಾ ನೋಡ್ಕೊಳ್ಳಿ, ಚಾರ್ಜಿಂಗ್ ಪಿನ್ ಹಾಕೊಂಡು ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ ಆಮ್ಸ್ ತೊಗೊತಾ ಇದೆ. ನೋಡಿ ಚಾರ್ಜಿಂಗ್ ಇಂಡಿಕೇಟರ್ ಬರ್ತಾ ಇದೆ, ನೋಡ್ಬೋದು ನೀವು. ಥ್ಯಾಂಕ್ ಯು ಫ್ರೆಂಡ್ಸ್.